ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಪಲ್ಲವಿ ರಾಜ್ಕುಮಾರ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ನಮ್ಮ ಋಷಾಂಕ್ ರಾಜ್ ನನ್ನ ಮಗುದು ಫೋಟೋಶೂಟು. ಫಸ್ಟ್ ಮಂತ್ ಬೇಬಿ ಶೂಟ್ ಮಾಡಿದ್ವಿ ನಾನು ಮತ್ತು ನನ್ನ ತಂಗಿ ಋತು ಸೇರಿಕೊಂಡು. ಆದರೆ ನಾನು ಅವ್ನಿಗೆ ಇವಾಗ ಆಲ್ರೆಡಿ 2 ಮಂತ್ ಆಗಿದೆ. ನಾನು ಆವಾಗ ನನಗೆ ಟೈಫಾಯ್ಡ್ ಆಗಿದ್ದರಿಂದ ನನಗೆ ವಿಡಿಯೋ ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು 2 ಮಂತ್ ಬೇಬಿ ಶೂಟು ಯಾವ ರೀತಿ ಮಾಡಿದ್ವಿ ಅಂತ ಅದನ್ನು ನಾನು ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಫಸ್ಟ್ ಮಂತ್ ಬೇಬಿ ಶೂಟ್ ಯಾವ ರೀತಿ ಮಾಡಿದ್ವಿ, ನಾವು ಯಾವ ರೀತಿ ಎಲ್ಲ ತಯಾರು ಮಾಡ್ಕೊಂಡಿದ್ವಿ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಒಂದು ಡ್ರಾಯಿಂಗ್ ಶೀಟ್ ತೊಗೊಂಡು ಆ ಡ್ರಾಯಿಂಗ್ ಶೀಟಲ್ಲಿ ಆಫ್ ಕಟ್ ಮಾಡಿಕೊಂಡು ಫಸ್ಟಿಗೆ ನಾನು ಅಂಬ್ರೆಲಾ ಬಿಡಿಸ್ತಾ ಇದ್ದೀನಿ. ಇದು ಯಾವ ಥೀಮಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ರೈನಿ ಥೀಮಲ್ಲಿ ಮಾಡ್ತಾ ಇದ್ದೀವಿ. ರೈನಿ ಸೀಸನ್ ಇತ್ತಲ್ಲ, ಅಂದರೆ ತುಂಬ ಹೋದ ಮಂತಲ್ಲೆಲ್ಲ ಜಾಸ್ತಿ ಮಳೆ ಬರ್ತಾಯಿತ್ತು. ಅದೇ ಥೀಮ್ ತೊಗೊಂಡು ಫೋಟೋ ಶೂಟ್ ಮಾಡೋಣ ಅಂತ ನಾನು ನನ್ನ ತಂಗಿ ಋತು ಸೇರಿಕೊಂಡು ಇಬ್ಬರು ಡ್ರಾಯಿಂಗ್ ಶೀಟಲ್ಲಿ ಡ್ರಾ ಮಾಡ್ತಾಯಿದ್ದೀವಿ. ನಾನು ಅಂಬ್ರೆಲಾ ಡ್ರಾ ಮಾಡ್ತಾಯಿದ್ದೀನಿ, ನನ್ನ ತಂಗಿ ಕ್ಲೌಡ್ ಡ್ರಾ ಮಾಡ್ತಾಯಿದ್ದಾಳೆ. ನಾನು ಫಸ್ಟಿಗೆ ಅಂಬ್ರೆಲಾ ಬಿಡ್ಸೋಕ್ಕೆ ಪೆನ್ಸಿಲ್ ಯೂಸ್ ಮಾಡ್ತಾಯಿದ್ದೀನಿ. ಪೆನ್ಸಿಲ್ ಯೂಸ್ ಮಾಡಿದ್ರೆ ನಮಗೆ ಏನಾದರೂ ಮಿಸ್ಟೇಕ್ ಆದರೆ ಎರೇಸ್ ಮಾಡ್ಕೋಬೋದು. ಡೈರೆಕ್ಟ್ ನಾವು ಸ್ಕೆಚ್ ಪೆನ್ನೆಲ್ಲ ಮಾರ್ಕರ್ ಪೆನ್ ಯೂಸ್ ಮಾಡಿದ್ರೆ ಮತ್ತೆ ಮಿಸ್ಟೇಕ್ ಆದರೆ ಡ್ರಾಯಿಂಗ್ ಶೀಟ್ ವೇಸ್ಟ್ ಆಗಿಬಿಡುತ್ತೆ ಅಂತ ಫಸ್ಟು ಪೆನ್ಸಿಲಲ್ಲೇ ನಾನು ಡ್ರಾ ಮಾಡ್ತಾಯಿದ್ದೀನಿ. ನಾನೇನು ಫುಲ್ಲು ಡ್ರಾಯಿಂಗಲ್ಲಿ ಎಕ್ಸ್ಪರ್ಟ್ ಅಲ್ಲ, ನನಗೆಷ್ಟು ಬರುತ್ತೋ ಅಷ್ಟರಲ್ಲಿ ನಾನು ಡ್ರಾ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ ನನ್ನ ತಂಗಿನೂ ಎಲ್ಪ್ ಮಾಡ್ತಾಯಿದ್ದಾಳೆ. ಅವಳು ಪಾಪ ವರ್ಕ್ ಫ್ರಮ್ ಹೋಮು, ಅವಳದು ಇದಿರುತ್ತೆ, ವರ್ಕ್ ಮಾಡೋದಿರುತ್ತೆ. ಆದರೂ ಒಂದು ಫ್ರೀ ಟೈಮಲ್ಲಿ ಬಂದು ನನಗೆ ಬೇಬಿ ಶೂಟ್ಗೆ ಎಲ್ಪ್ ಮಾಡ್ತಾಯಿದ್ದಾಳೆ. ನೆಕ್ಸ್ಟ್ ಇಲ್ಲಿ ಡ್ರಾ ಮಾಡ್ಕೊಂಡಿದ್ದಾಯ್ತು ನಂದು. ಇಲ್ಲಿ ನನ್ನ ತಂಗಿ ನೋಡಿ ಕ್ಲೌಡ್ ಡ್ರಾ ಮಾಡ್ತಾಯಿದ್ದಾಳೆ, ಕ್ಲೌಡ್ಸ್ನೆಲ್ಲ ಡ್ರಾ ಮಾಡ್ತಾಯಿದ್ದಾಳೆ. ಈ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ನಾವು ಯಾವ ರೀತಿ ಬೇಬಿ ಶೂಟ್ ಮಾಡಿದ್ವಿ ಅಂತ ನಿಮಗೂ ಒಂದು ಐಡಿಯಾ ಬರುತ್ತೆ. ನಿಮ್ಮ ಮಗು ಯಾರಾದರೂ ನೀವು ಬೇಬಿ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಮಾಡೋದು ಅಂತ. ನಮ್ಮ ಋತು ಎಲ್ಲ ಒಂದು ಸ್ವಲ್ಪ ಡ್ರಾಯಿಂಗಲ್ಲಿ ಚೆನ್ನಾಗಿ ಮಾಡ್ತಾಳೆ. ಅವಳು ಬೇಗ ಕಟ್ ಮಾಡಿ ಬಿಸಾಕಿದ್ಲು. ನಾನು ಅಂಬ್ರೆಲಾನೇ ತುಂಬ ಹೊತ್ತು ತೊಗೊಂಡು ಡ್ರಾ ಮಾಡಿ ಈಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಅಂಬ್ರೆಲಾ ರೆಡಿ ಆಗಿದೆ. ಇವಾಗ ಕಟ್ ಮಾಡಬೇಕಷ್ಟೇ. ಅವಳು ಕ್ಲೌಡ್ಸ್ ಎಲ್ಲ ರೆಡಿ ಮಾಡಿದ್ಲು, ನಾನು ಅಂಬ್ರೆಲಾ ಡ್ರಾ ಮಾಡಿ ಅದಕ್ಕೆಲ್ಲ ಕಲರ್ ತುಂಬ್ತಾ ಇದ್ದೆ. ಆಮೇಲೆ ರೈನ್ ಡ್ರಾಪ್ಸ್ ರೆಡಿ ಮಾಡಬೇಕಲ್ವ, ಅದನ್ನು ರೆಡಿ ಮಾಡಿದ್ದು ನಾನೇ. ನೋಡಿ ಈಗ ಅಂಬ್ರೆಲಾ ಫೈನಲಿ ಕಟ್ ಮಾಡಿದ್ದಾಗಿದೆ. ಇದಕ್ಕೆ ಕಲರ್ ತುಂಬಬೇಕು ಮತ್ತು ಅದಕ್ಕೆ ಕೊಡೆಗೆ ಕಡ್ಡಿ ಬೇಕಲ್ವ, ಅಂದರೆ ಅಂಬ್ರೆಲಾಗೆ ಕಡ್ಡಿ, ಅದನ್ನು ರೆಡಿ ಮಾಡಿದೆ. ಇಲ್ಲಿ ನನ್ನ ತಂಗಿ ನೋಡಿ ಕ್ಲೌಡ್ಸ್ನ ರೆಡಿ ಮಾಡಿ ಫುಲ್ ಸ್ಮೈಲಿ ಫೇಸ್ ಬಿಟ್ಟಿದ್ದಾಳೆ, ಕಣ್ಣುಗಳು ಬಿಟ್ಟಿದ್ದಾಳೆ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಕ್ಯೂಟಾಗಿ. ನೆಕ್ಸ್ಟ್ ಇಲ್ಲಿ ರೈನ್ ಡ್ರಾಪ್ಸ್ ಕಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಅಳತೆ ತೊಗೊಂಡು ಒಂದು ಫಸ್ಟ್ ಡ್ರಾ ಮಾಡಿಕೊಂಡು ಅದನ್ನೇ ಚಿಕ್ಕ ಪೀಸಸ್ ಇತ್ತಲ್ಲ ಅದನ್ನೆಲ್ಲ ವೇಸ್ಟ್ ಮಾಡಬಾರ್ದಲ್ವ, ಒಂದೇ ಡ್ರಾಯಿಂಗ್ ಶೀಟಲ್ಲಿ ಇಷ್ಟು ಪೀಸಸ್ನ ಮಾಡಿದ್ದೀವಿ ನೋಡಿ. ಒಂದು ಅಂಬ್ರೆಲಾ, 2 ಕ್ಲೌಡ್ಸ್ ಆ್ಯಂಡ್ ರೈನ್ ಡ್ರಾಪ್ಸ್ ಇಷ್ಟನ್ನು ಮಾಡಿದ್ದೀವಿ. ನೆಕ್ಸ್ಟು ನಾವು ಇದಕ್ಕೆಲ್ಲ ಕಲರ್ ತುಂಬಿ ರೆಡಿ ಮಾಡಬೇಕು. ಅವತ್ತು ನಮ್ಮ ಋಷಾಂಕ್ಗೆ ಸ್ವಲ್ಪ ಜ್ವರ ಇತ್ತು. ಅವತ್ತು ಫೋಟೋಶೂಟ್ಗೆ ಸ್ಮೈಲೇ ಮಾಡಿಲ್ಲ. ಆದರೂ ಫೈನಲಿ ಹೆಂಗೋ ಸುಮಾರಾಗಿ ತೆಗ್ದಿದ್ದೀವಿ. ಫೋಟೋಶೂಟ್ ಮಾಡೋ ಹೊತ್ತಿಗೆ ಕರೆಕ್ಟಾಗಿ ಅವನು ಅಳ್ತಾ ಇದ್ದ. ನೋಡಿ ಇಲ್ಲಿ ಪಿಂಕ್ ಲಿಪ್ಪಲ್ಲಿ ಕ್ಲೌಡ್ಸ್ನ ಡ್ರಾ ಮಾಡಿದ್ದಾಳೆ ನನ್ನ ತಂಗಿ. ಅಂಬ್ರೆಲಾ ನೋಡಿ, ಅಂಬ್ರೆಲಾ ಫೈನಲಿ ರೆಡಿ ಆಯಿತು. ಫಸ್ಟ್ ಮಂತ್ ಅಂತ ಬರೆದಿದ್ದೀವಿ, ಫಸ್ಟ್ 1 ಅಂತ ಅದಕ್ಕೂ ಕಟ್ ಮಾಡ್ಕೊಂಡಿದ್ದೀವಿ ಡ್ರಾಯಿಂಗ್ ಶೀಟಲ್ಲಿ. ಇಲ್ಲಿ ಒಂದು ಬಟ್ಟೆನ ನೀಟಕ್ಕೆ, ಅಂದರೆ ಸ್ಯಾರಿ ಇರ್ಬೋದು, ಇಲ್ಲ ಅಂದರೆ ನಿಮ್ಮ ಹತ್ರ ಯಾವ ರೀತಿ ಕ್ಲಾತ್ ಇರುತ್ತೆ, ಪ್ಲೇನ್ ಆಗಿರಬೇಕು ಅದು ಕ್ಲಾತು. ಹೂವು ಏನೇನೋ ಕಲರ್ಸ್ ಈ ಥರ ಇದ್ದರೆ ಚೆನ್ನಾಗಿ ಬರಲ್ಲ. ಪ್ಲೇನ್ ಕ್ಲಾತ್ನ ಕೆಳಗಡೆ ಬೆಡ್ ಮೇಲೆ ಹಾಸಿದ್ದೀವಿ. ಅದ್ರ ಮೇಲೆ ಈ ಥರ ಜೋಡಿಸಿದ್ದೀವಿ ನೋಡಿ. ಮೇಲೆ ಕ್ಲೌಡ್ಸ್ 2 ಮತ್ತು 1 ಅಂತ ಕಟ್ ಮಾಡಿರೋದು, ಮತ್ತು ರೈನ್ ಡ್ರಾಪ್ಗೆ ಒಂದು ವೈಟ್ಗೆ ಇಟ್ಟಿದ್ದೀವಿ, ಇನ್ನೊಂದೊಂದು ಬ್ಲೂ ಮಾಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ನೋಡಿ ನಮ್ಮ ಋಷಾಂಕ್ ಅವರು ನಿದ್ದೆ ಮಾಡ್ತಾಯಿದ್ದಾರೆ, ಎದ್ದೇಳಲೇ ಇಲ್ಲ ಫೋಟೋ ತೆಗಿಬೇಕಾದ್ರೆ. ಅವನು ನೋಡಿ ಫುಲ್ಲು ಹೋಗಿದ್ದ, ಜ್ವರ ಬಂದು. ನನಗೆ ಟೈಫಾಯ್ಡ್ ಆಗಿತ್ತು, ನೆಕ್ಸ್ಟ್ ಅವನಿಗೂ ಜ್ವರ ಬಂದಿತ್ತು ಅಷ್ಟೇ, ಅವ್ನಿಗೇನು ಟೈಫಾಯ್ಡ್ ಆಗಿರಲಿಲ್ಲ. ಫೈನಲಿ ಹೆಂಗೋ ನಿದ್ದೆ ಮಾಡಿರೋ ಟೈಮಲ್ಲೇ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಅಷ್ಟು ಅಂದರೆ ನಮಗೂ ಸ್ವಲ್ಪ ಟಯರ್ಡ್ನೆಸ್ ಇತ್ತು ಟೈಫಾಯ್ಡ್ ಇದ್ದಿದ್ದರಿಂದ. ಆದರೂ ನಮ್ಮ ಬೇಬಿ ಶೂಟ್ ಮಾಡಬೇಕು ಅಂತ ಆಸೆಗೆ ಮಾಡಿದ್ವಿ. ಫೈನಲಿ ನಮ್ಮ ಬೇಬಿ ಶೂಟ್, ನಮ್ಮ ಋಷಾಂಕ್ ರಾಜು ಫಸ್ಟ್ ಮಂತ್ ಬೇಬಿ ಶೂಟ್ ಈ ರೀತಿ ಇತ್ತು.
ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡೋದಂತೂ ಮರಿಬೇಡಿ. ಮತ್ತು ನಾನು ಇದು ಫಸ್ಟ್ ಟೈಮ್ ಅವನ್ನ ಡೈರೆಕ್ಟ್ ಒಂದು ಇದರಲ್ಲಿ ಬೇಬಿ ಶೂಟಲ್ಲಿ ತೋರಿಸ್ತಾ ಇರೋದು ಅವನೊಬ್ಬನ್ನೇ ಅಂತ ಅನ್ಕೋತೀನಿ. ನೋಡಿ ಮತ್ತೆ ಎದ್ದಾದ್ಮೇಲೂ ತುಂಬ ಅಳ್ತಾ ಫೋಟೋ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ತೊಗೊಂಡ್ವಿ ಮತ್ತು ಫೋಟೋ ಎಲ್ಲ ತೊಗೊಂಡ್ವಿ. ಸ್ವಲ್ಪನೇ ಸ್ಮೈಲ್ ಮಾಡ್ತಾಯಿದ್ದ. ನಾನು ಈ ಥರ ಫೋಟೋಗಳು ತೊಗೊಂಡೆ, ಆದರೆ ಒಂದೊಂದು ಫೋಟೋಗಳು ಈ ಥರ ಆಫ್ ಬಂದಿದೆ, ಯಾಕೆ ಅಂತ ಗೊತ್ತಿಲ್ಲ. ಎಡಿಟ್ ಮಾಡಬೇಕಾದ್ರೆ ಈ ಥರ ಕಾಣಿಸ್ತಾ ಇದೆ. ಈ ಥರ ತೊಗೊಂಡಿರೋ ಫೋಟೋಗಳು ಚೆನ್ನಾಗೇ ಕಾಣಿಸ್ತಾ ಇದೆ. ನೋಡಿ, ಈ ಫೋಟೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೆ ಯಾರೆಲ್ಲ ಫೋಟೋ ಶೂಟ್ ಮಾಡಬೇಕು ನಿಮ್ಮ ಬೇಬಿಗೆ ಅಂತ ಅಂದ್ಕೊಂಡಿದ್ದೀರಿ, ಈ ರೀತಿ ಟ್ರೈ ಮಾಡ್ಬೋದು. ರೈನಿ ಸೀಸನ್ ಟೈಮಲ್ಲಿ ಇಲ್ಲ ಯಾವುದಕ್ಕಾದ್ರೂ ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡ್ಕೋಬೋದು. ನಾವು ಈ ರೀತಿ ಮಾಡಿದ್ವಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ವಿಡಿಯೋ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.